ಹಾಯ್, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಗಂಗಾ, ನನ್ನ ಯೂಟ್ಯೂಬ್ ಚಾನಲ್ ಹೀರೋ ಅಮ್ಮಗೆ ವೆಲ್ಕಮ್. ಇವತ್ತಿನ ವ್ಲಾಗ್ ನಾನು ಟ್ವಿನ್ಸ್ ಪ್ರೆಗ್ನೆನ್ಸಿ ಬಗ್ಗೆ ಮಾಡ್ತಾ ಇದ್ದೀನಿ. ಅಂದರೆ ನೀವೇನಾದರೂ ಅಕಸ್ಮಾತ್ ಟ್ವಿನ್ಸ್ ಕ್ಯಾರಿ ಮಾಡ್ತಾ ಇದ್ರೆ ನಿಮಗೆ ಜನರಲ್ ಆಗಿ ಏನೇನೆಲ್ಲ ವಿಷಯಗಳು ಗೊತ್ತಿರಬೇಕು ಟ್ವಿನ್ಸ್ ಕನ್ಸೀವ್ ಆದಾಗ ಅಂತನ್ನೋದ್ರ ಬಗ್ಗೆ ಈ ವ್ಲಾಗ್ನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ಮಿಸ್ ಮಾಡದೆ ನೋಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಈ ಟ್ವಿನ್ಸ್ ಬೇಬಿ ಕ್ಯಾರಿ ಮಾಡೋರಲ್ಲಿ ಸುಸ್ತು, ಆಯಾಸ ಇದೆಲ್ಲ ತುಂಬ ಜಾಸ್ತಿನೇ ಇರ್ತದೆ. ಅಂದರೆ ಸಿಂಗಲ್ ಬೇಬಿ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ ಇವರೆಲ್ಲ ಅದು ಅವ್ರಿಗಿಂತ ಒಂದು ಎರಡು ಪಟ್ಟು ಹೆಚ್ಚಿಗೆನೆ ಆಗಿರ್ತದೆ, ಸುಸ್ತಾಗಲಿ ಆಯಾಸ ಆಗಲಿ. ಓಕೆ, ಸೊ ಆಮೇಲೆ ನೆಕ್ಸ್ಟ್ ಏನಂದರೆ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು, ಅಂದರೆ ಲೈಕ್ ನಾಸಿಯಾ ಮತ್ತು ವಾಮಿಟಿಂಗ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ. ಇದನ್ನು ಅತಿರೇಕದಲ್ಲಿ ಇರ್ತದೆ, ವಾಮಿಟಿಂಗ್ ಆಗಿರ್ಬೋದು, ಏನೇ ಆಗಿರ್ಬೋದು. ಈಗ ಸಿಂಗಲ್ ಬೇಬಿ ಕ್ಯಾರಿ ಮಾಡೋರಿಗೂ ನಾಸಿಯಾ ಆಗಲಿ ವಾಮಿಟಿಂಗ್ ಆಗಲಿ ಆಗ್ತದೆ, ಬಟ್ ಅವ್ರಿಗೆ ಕಂಪೇರ್ ಮಾಡಿ ಇದೆಲ್ಲ ಇವರಿಗೆ ಜಾಸ್ತಿ ಇರ್ತದೆ. ಓಕೆ, ಆಮೇಲೆ ನೆಕ್ಸ್ಟ್ ಏನಂದರೆ ಬ್ರೆತ್ಲೆಸ್ನೆಸ್ ಫೀಲ್ ಆಗೋದು, ಅಂದರೆ ಸ್ವಲ್ಪನೇ ನಡೆದಾಡಿದ್ರೂ ಬ್ರೆತ್ಲೆಸ್ನೆಸ್ ಅನ್ನಿಸ್ತದೆ, ಅಂದರೆ ಉಸಿರುಗಟ್ಟದಂಗೆ ಆಗ್ತದೆ. ಇದು ಸಿಂಗಲ್ ಬೇಬಿ ಕ್ಯಾರಿ ಮಾಡೋರಲ್ಲೂ ಇರ್ತದೆ, ಬಟ್ ಅವ್ರಿಗೆ ಸ್ವಲ್ಪ ಲೇಟಾಗಿ ಫೀಲ್ ಆಗ್ಬೋದು. ಬಟ್ ಟ್ವಿನ್ಸ್ ಕ್ಯಾರಿ ಮಾಡೋರಿಗೆ ಏನಾಗ್ತದೆ ಅಂದರೆ ಫಸ್ಟ್ ಟ್ರೈಮಿಸ್ಟರಲ್ಲೇ ಫೀಲ್ ಆಗ್ತದೆ. ಇದು ಫಸ್ಟ್ ಟ್ರೈಮಿಸ್ಟರಲ್ಲಿ ಅಂದರೆ ಇನ್ನು ಒಂದು ಎರಡು ತಿಂಗಳು, ಇನ್ನು ಮೂರು ತಿಂಗಳು ಆಗಿರೋಲ್ಲ, ಒಂದು ಎರಡನೇ ತಿಂಗಳಿಗೆ ಈ ಥರ ಬ್ರೆತ್ಲೆಸ್ನೆಸ್ ನಿಮಗೆ ಫೀಲ್ ಆಗ್ಬೋದು. ಬಿಕಾಸ್ ಇದು ಯಾಕೆ ಇಷ್ಟು ಕನ್ಫರ್ಮ್ಲೆ ಹೇಳತ್ತೀನಿ ಅಂದರೆ, ಈವನ್ ನನಗೂ ಬ್ರೆತ್ಲೆಸ್ನೆಸ್ ಬಹಳ ಬೇಗನೆ ಫೀಲ್ ಆಗಿತ್ತು. ಅಂದರೆ ಜಸ್ಟ್ ಒನ್ ಆ್ಯಂಡ್ ಆಫ್ ಟೂ ಮಂತ್ಸಲ್ಲೇ, ಒಂದು ಎರಡು ತಿಂಗಳು ಅಷ್ಟೇ, ಎರಡು ತಿಂಗಳವಾಗೆ ತುಂಬಾ ಬ್ರೆತ್ಲೆಸ್ನೆಸ್ ಫೀಲ್ ಆಗ್ತಿತ್ತು, ಸ್ವಲ್ಪ ದೂರನೇ ನಡೆದಾಡಿದ್ರು. ಓಕೆ, ಸೊ ಹಂಗಾಗಿ ಟ್ವಿನ್ಸ್ ಕ್ಯಾರಿ ಮಾಡೋರಲ್ಲಿ ಸ್ವಲ್ಪ ಬ್ರೆತ್ಲೆಸ್ನೆಸ್ ಎಲ್ಲ ಜಾಸ್ತಿ ಇರ್ತದೆ. ಓಕೆ, ಇದೆಲ್ಲ ನಾನು ಟ್ವಿನ್ಸ್ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಅಲ್ಲೂ ಹೇಳಿದ್ನಲ್ಲ, ಟ್ವಿನ್ಸ್ ಪ್ರೆಗ್ನೆನ್ಸಿ ಕ್ಯಾರಿ ಮಾಡ್ತಾ ಇದ್ರೆ ಆಯಾಸ, ಸುಸ್ತು, ಆಮೇಲೆ ವಾಮಿಟಿಂಗ್, ಮಾರ್ನಿಂಗ್ ಸಿಕ್ನೆಸ್ ಆಗಲಿ, ಹಸಿವಾಗಲಿ, ಇದೆಲ್ಲ ಜಾಸ್ತಿ ಅತಿರೇಕದಲ್ಲಿ ಇರ್ತದಂತ. ಓಕೆ, ಸೊ ಇದೆಲ್ಲ ಕಾಮನ್ ಆಗಿ ಇದ್ದೇ ಇರೋದು ಟ್ವಿನ್ಸ್ ಕನ್ಸ್ಯೂ ಮಾಡ್ತಾ ಇದ್ರೆ. ಎಲ್ಲಾನು ಸಿಂಗಲ್ ಬೇಬಿ ಕ್ಯಾರಿ ಮಾಡೋರ್ಕಿಂತ ಒಂದು ಸ್ವಲ್ಪ ನಿಮಗೆ ಎಲ್ಲ ಹೆಚ್ಚು ಹೆಚ್ಚಿಗೆ ಫೀಲ್ ಆಗ್ತಿರ್ತದೆ. ಓಕೆ, ಹಿಂಗಂತ ಟ್ವಿನ್ಸ್ ಕ್ಯಾರಿ ಮಾಡೋರು ಯಾವಾಗ್ನೂ ಸುಸ್ತಾಗಿ ಬರೀ ಮಲ್ಕೊಂಡೇ ಇರಬೇಕು ಅಥವಾ ಬರೀ ರೆಸ್ಟೇ ತೊಗೊಂತಿರ್ಬೇಕು ಅಂತೇನಿಲ್ಲ. ಅವರು ಎಲ್ಲರ ಥರ ಆರಾಮಾಗಿ ಎಲ್ಲ ಕಡೆ ಓಡಾಡಿಕೊಂಡು ಆಕ್ಟಿವ್ ಆಗಿ ಇದ್ರೆ ಅದು ನಿಮಗೂ ಒಳ್ಳೆಯದು, ಆ ಮಗುವಿನ ಆರೋಗ್ಯಕ್ಕೂ ಒಳ್ಳೆಯದು. ಓಕೆ, ಸೊ ಬಟ್ ಒಂದು ಏನು ನೀವು ಮಾಡ್ಬೇಕಂತಂದ್ರೆ ರೆಸ್ಟನ್ನು ಮಾಡೋದು ಭಾಳ ಅವಶ್ಯಕ ಆಗ್ತದೆ. ಬಿಕಾಸ್ ನಿಮ್ಮ ದೇಹ ಎರಡು ಜೀವಕ್ಕಲ್ಲ ಮೂರು ಜೀವಕ್ಕೆ ವರ್ಕ್ ಮಾಡ್ತಿರ್ತದೆ. ಸೊ ಹಂಗಾಗಿ ಆಯಾಸ ಆಗಲಿ ಸುಸ್ತಾಗಲಿ ನಾರ್ಮಲಿ ಜಾಸ್ತಿ ಆಗೋದೇ. ಸೊ ಹಂಗಾಗಿ ಏನು ಮಾಡಬೇಕು, ರೆಸ್ಟ್ ಆಗಲಿ ವರ್ಕ್ ಆಗಲಿ ಇವೆರಡು ಬ್ಯಾಲೆನ್ಸ್ ಆಗಿ ಮಾಡ್ತಾ ಇರಬೇಕು. ಓಕೆ, ಸೊ ಸ್ವಲ್ಪ ರೆಸ್ಟ್ ಕೂಡ ಮಾಡೋದು ಅವಶ್ಯಕ ಆಗ್ತದೆ. ಓಕೆ, ಆಮೇಲೆ ನಾ ಹೇಳ್ದಂಗೆ ಈಗ ಟ್ವಿನ್ಸ್ ಬೇಬಿ ಕ್ಯಾರಿ ಮಾಡೋರ ದೇಹ ಎರಡು ಜೀವಕ್ಕಲ್ಲ ಮೂರು ಜೀವಕ್ಕೆ ವರ್ಕ್ ಮಾಡ್ತಿರ್ತದೆ, ಅಂದರೆ ಒಂದು ತಾಯಿ ಜೀವ ಮತ್ತು ಪ್ಲಸ್ ಎರಡು ಮಕ್ಕಳ ಜೀವ, ಹೌದಲ್ಲ. ಹಾಗಾಗಿ ಏನಾಗ್ತದೆ, ಇವರಲ್ಲಿ ರಕ್ತ ಕೂಡ ಜಾಸ್ತಿ ಉತ್ಪತ್ತಿ ಆಗ್ತಾ ಇರಬೇಕಂದ್ರೆ ರಕ್ತ ಜಾಸ್ತಿ ಇರಬೇಕು. ಬಿಕಾಸ್ ಎರಡೂ ಮಗುಗೂ ರಕ್ತ ಥ್ರೂನೇ ನ್ಯೂಟ್ರಿಯನ್ಸ್ ಆಗಲಿ, ಆಹಾರ ಆಗಲಿ, ಆಮ್ಲಜನಕ ಅಂದರೆ ಆಕ್ಸಿಜನ್ ಆಗಲಿ ಸಪ್ಲೈ ಆಗ್ತಿರ್ತದೆ. ಸೊ ಅವರ ಬ್ಲಡ್ ಏನಾದರೂ ಕಮ್ಮಿ ಬಿತ್ತಂದ್ರೆ ಎನಮಿಕ್ ಆಗ್ತಾರೆ, ಅಥವಾ ಮಗುಗೂ ಸರಿಯಾಗಿ ಡೆವಲಪ್ಮೆಂಟ್ ಆಗದೇ ಇರೋ ಏನಾದರೂ ತೊಂದರೆ ಆಗ್ಬೋದು. ಸೊ ಹಂಗಾಗಿ ನೀವೇನು ಮಾಡಬೇಕು, ಐರನ್ ಹೆಚ್ಚಿಗೆ ಇರೋ ಐರನ್ ರಿಚ್ ಫುಡ್ಸ್ನ ಚೆನ್ನಾಗಿ ಸೇವನೆ ಮಾಡಬೇಕು. ಹಂಗಾಗಿ ಏನಾಗ್ತದೆ, ಐರನ್ ಹೆಚ್ಚಿಗೆ ಇರೋ ಆಹಾರ ತಿನ್ನೋದ್ರಿಂದ ರಕ್ತ ಉತ್ಪತ್ತಿ ಹೆಚ್ಚಿಗೆ ಆಗ್ತದೆ. ಮತ್ತೇನು ಐರನ್ ಮೆಡಿಸಿನ್ಸ್ ಅಥವಾ ಸಪ್ಲಿಮೆಂಟ್ಸ್ ಡಾಕ್ಟರ್ ಕೊಡ್ತಾರೆ ಅದನ್ನು ಕರೆಕ್ಟಾಗಿ ತೊಗೋಬೇಕು. ಇದರಿಂದ ಏನಾಗ್ತದೆ, ಚೆನ್ನಾಗಿ ಬ್ಲಡ್ ಸಪ್ಲೈ ಆಗಿ ಮಗು ಕೂಡ ಚೆನ್ನಾಗಿ ಡೆವಲಪ್ ಆಗ್ತದೆ. ಓಕೆ, ಆಮೇಲೆ ಈ ಟ್ವಿನ್ಸ್ ಬೇಬಿ ಕ್ಯಾರಿ ಮಾಡೋರ ಏನು ದೇಹ ಇರ್ತದಲ್ಲ, ಅವ್ರ ದೇಹದಲ್ಲಿ ಇದು ಫ್ಲೂಯಿಡ್ ಲೆವೆಲ್ ಜಾಸ್ತಿ ಆಗೋ ರಿಸ್ಕ್ ಇರ್ತದೆ. ಓಕೆ, ಈ ಫ್ಲೂಯಿಡ್ ಲೆವೆಲ್ ಏನಿರ್ತದೆ, ಅದು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಅದು ಬ್ಯಾಲೆನ್ಸಲ್ಲಿ ಇರಬೇಕು. ಓಕೆ, ಸೊ ಟ್ವಿನ್ಸ್ ಕ್ಯಾರಿ ಮಾಡೋರಿಗೆ ಇದು ಒಂದು ಚಾಲೆಂಜ್ ಇದ್ದಂಗೆ, ಆಮ್ನೆಟಿಕ್ ಫ್ಲೂಯಿಡ್ ಏನಿರ್ತದೆ ಅದು ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ಮೈಂಟೈನ್ ಮಾಡೋದು. ಈಗ ಎರಡು ಮಗು ಇರುತ್ತಲ್ಲ, ಎರಡು ಮಗುಗೂ ಒಂದೊಂದು ಆಮ್ನೆಟಿಕ್ಸ್ ಹಾಕಿರ್ತದೆ. ಅಕಸ್ಮಾತ್ ನಾನ್ ಐಡೆಂಟಿಕಲ್ ಟ್ವಿನ್ಸ್ ಇದ್ರೆ ಬೇರೆ ಬೇರೆ ಎರಡಕ್ಕೂ ಬೇರೆ ಬೇರೆ ಆಮ್ನೆಟಿಕ್ಸ್ ಹಾಕಿರ್ತದೆ. ಸೊ ಎರಡು ಮಗುಗೆ ಅದರದೇ ಆದ ಆಮ್ನೆಟಿಕ್ ಫ್ಲೂಯಿಡ್ ಇರ್ತದೆ. ಓಕೆ, ಸೊ ಎರಡು ಮಗುಗೆ ಕರೆಕ್ಟಾಗಿ ಅದಕ್ಕೆ ಬೇಕಾದಷ್ಟು ಆಮ್ನೆಟಿಕ್ ಫ್ಲೂಯಿಡ್ ಅವೈಲೇಬಲ್ ಇರಬೇಕು. ಆಮ್ನೆಟಿಕ್ ಫ್ಲೂಯಿಡ್ ಇದ್ರೆ ಮಾತ್ರ ನಿಮ್ಮ ಮಗುಗೆ ಆಹಾರ ಆಗಲಿ ಅಥವಾ ನ್ಯೂಟ್ರಿಯನ್ಸ್ ಆಗಲಿ ಎಲ್ಲ ಅಥವಾ ಆಕ್ಸಿಜನ್ ಆಗಲಿ ಎಲ್ಲ ಕರೆಕ್ಟಾಗಿ ಸಪ್ಲೈ ಆಗ್ತಿರ್ತದೆ. ಅಕಸ್ಮಾತ್ ಆಮ್ನೆಟಿಕ್ ಫ್ಲೂಯಿಡ್ ಕಡಿಮೆ ಬಿತ್ತು ಅಂತಂದ್ರೆ ಅದು ಬೇಬಿ ಡೆವಲಪ್ಮೆಂಟಿಗೆ, ಬೇಬಿ ಗ್ರೋತಿಗೆ ತೊಂದರೆ ಆಗ್ತದೆ. ಓಕೆ, ಸೊ ಹಂಗಾಗಿ ಇದು ಭಾಳ ಇಂಪಾರ್ಟೆಂಟ್ ಆಮ್ನೆಟಿಕ್ ಫ್ಲೂಯಿಡ್. ಸೊ ಇದು ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಓಕೆ, ಆಮ್ನೆಟಿಕ್ ಫ್ಲೂಯಿಡ್ ಅಕಸ್ಮಾತ್ ಏನಾದ್ರು ಕಡಿಮೆ ಬಿತ್ತಂದ್ರೆ ಸ್ವಲ್ಪ ಚೆನ್ನಾಗಿ ನೀರದು ಕುಡಿತಾ ಇರಬೇಕು. ಓಕೆ, ಎರಡೂ ಮಗುಗೆ ಕರೆಕ್ಟಾಗಿ ಫ್ಲೂಯಿಡ್ ಬ್ಯಾಲೆನ್ಸಲ್ಲಿ ಇರಬೇಕಲ್ಲ. ಸೊ ಹಂಗಾಗಿ ಇದು ಒಂಥರ ಚಾಲೆಂಜಿಂಗ್
ಬ್ಲೀಚಿಂಗ್ ಇದ್ದಂಗೆ ಟ್ವಿನ್ಸ್ ಕ್ಯಾರಿ ಮಾಡೋರಿಗೆ. ಸೊ ಕರೆಕ್ಟಾಗಿ ನಿಯಮಿತವಾಗಿ ನೀರು ಕುಡಿತಾ ಇರಬೇಕು. ಸೊ ಈ ಫ್ಲೂಯಿಡ್ ಲೆವೆಲ್ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ಮೇಂಟೈನ್ ಮಾಡಬೇಕಂದ್ರೆ ಪೊಟ್ಯಾಷಿಯಂ ರಿಚ್ ಫುಡ್ಸ್ ತಿನ್ನಬೇಕು. ಅಂದರೆ ಲೈಕ್ ಬನಾನಾ, ಅದರಲ್ಲೆಲ್ಲ ಪೊಟ್ಯಾಷಿಯಂ ಹೆಚ್ಚಿಗೆ ಇರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ತಿಂತಾ ಇರಬೇಕು. ಯಾವ್ಯಾವ ಪೋಷಕಾಂಶ ತಿನ್ನಬೇಕು, ಯಾವ ಪೋಷಕಾಂಶ ಯಾವ ಆಹಾರದಲ್ಲಿ ಲಭ್ಯ ಆಗ್ತದೆ ಅಂತ ತಿಳ್ಕೋ ಸಲುವಾಗಿ ನೀವು ನನ್ನ ವಿಡಿಯೋ ಚೆಕ್ ಮಾಡ್ಬೋದು. ನ್ಯೂಟ್ರಿಷನ್ ಇನ್ ಪ್ರೆಗ್ನೆನ್ಸಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೀವು ನೋಡಿದ್ರಂದ್ರೆ ಲೈಕ್ ನಾ ಆವಾಗಲೇ ಹೇಳಿದೆ ಐರನ್ನು ಎಷ್ಟು ಇಂಪಾರ್ಟೆಂಟ್ ಅಂತ. ಬ್ಲಡ್ ಸಪ್ಲೈ ಎಲ್ಲ ಆಗ್ತದೆ, ಬ್ಲಡ್ ಉತ್ಪತ್ತಿ ಆಗ್ತದೆ. ಸೊ ಐರನ್ ರಿಚ್ ಫುಡ್ಸ್ ಯಾವುದು, ಯಾವ್ದು ಸೇವನೆ ಮಾಡಬೇಕು, ಈ ಪೊಟ್ಯಾಷಿಯಂ ಅಂದೆ ಇವಾಗ ಪೊಟ್ಯಾಷಿಯಂ ರಿಚ್ ಫುಡ್ಸ್ ಯಾವುದು, ಯಾವ್ದು ಸೇವನೆ ಮಾಡಬೇಕು ಅಂತೆಲ್ಲ ತಿಳ್ಕೊಬೇಕಂದ್ರೆ ಒಂದ್ಸಲ ಆ ವಿಡಿಯೋ ಚೆಕ್ ಮಾಡಿಬಿಡಿ, ಓಕೆ. ಆಮೇಲೆ ನೀವು ಐಡೆಂಟಿಕಲ್ ಟ್ವಿನ್ಸ್ ಅಂದ್ರೇನು, ನಾನ್ ಐಡೆಂಟಿಕಲ್ ಟ್ವಿನ್ಸ್ ಅಂದ್ರೇನು, ನಾನ್ ಐಡೆಂಟಿಕಲ್ ಅಥವಾ ಫ್ರಾಟರ್ನಲ್ ಟ್ವಿನ್ಸ್ ಅಂತಾನು ಕರೀತಾರೆ ಅದಕ್ಕೆ. ಸೊ ಅದು ಅಂದರೆ ಏನು ಇದು, ಆಮೇಲೆ ಪ್ಲಾಸೆಂಟ, ಆಮ್ನೆಟಿಕ್ ಫ್ಲೂಯಿಡ್, ಆಮ್ನೆಟಿಕ್ ಸಾಕು, ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಜನ್ರಲ್ ಆಗಿ ತಿಳ್ಕೊಳ್ಳೋದು ಒಳ್ಳೇದು ಅಂತ ನನಗೆ ಅನ್ನಿಸ್ತದೆ. ಸೊ ನೀವೇನಾದರೂ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಂದ್ರೆ ಟ್ವಿನ್ಸ್ ಪ್ರೆಗ್ನೆನ್ಸಿ ಬೇಸಿಕ್ ಇನ್ಫಾರ್ಮೇಷನ್ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಅದು ವಿಡಿಯೋ ಚೆಕ್ ಮಾಡ್ಬೋದು. ನಾ ಯಾಕೆ ಹೇಳ್ತಾ ಇದ್ದೀನಿ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ, ಬಿಕಾಸ್ ನೀವು ಟ್ವಿನ್ಸ್ ಕ್ಯಾರಿ ಮಾಡ್ತಾ ಇದ್ದೀರಿ, ನಿಮ್ಮ ಹೊಟ್ಟೆಯಲ್ಲಿ ಯಾವ ಥರ ಮಕ್ಕಳು ಬೆಳೀತಾ ಇದ್ದಾವ ಅನ್ನೋದು ತಿಳ್ಕೊಳ್ಳೋದು ಒಳ್ಳೇದು ಅಂತ ನನಗೆ ಅನಿಸ್ತದೆ, ಓಕೆ. ಆಮೇಲೆ ನಿಮ್ಮ ವೇಟ್ ಕೂಡ ಹೆಚ್ಚೆಚ್ಚಿಗೆ ಆಗ್ತಾ ಹೋಗ್ತದೆ. ಇದು ಸಿಂಗಲ್ ಬೇಬಿ ಕ್ಯಾರಿ ಮಾಡೋರಲ್ಲಿ ಹೆಚ್ಚಿಗೆ ಆಗ್ತದೆ, ಟ್ವಿನ್ಸ್ ಬೇಬಿ ಕ್ಯಾರಿ ಮಾಡೋರಲ್ಲಿ ಸ್ವಲ್ಪ ವೇಟ್ ಹೆಚ್ಚಿಗೆನೆ ಬರ್ತದೆ, ಓಕೆ. ಅವ್ರಿಗಿಂತ ಅನ್ನಲ್ಲ, ಸಿಂಗಲ್ ಬೇಬಿ ಕ್ಯಾರಿ ಮಾಡೋರಿಗೆಲ್ಲ ಏನೇನು ಆಗ್ತದೆ ಅದೆಲ್ಲ ಟ್ವಿನ್ಸ್ ಬೇಬಿ ಕ್ಯಾರಿ ಮಾಡೋರಿಗೆ ಆಗ್ತದೆ, ಬಟ್ ಅಷ್ಟೇ ಅವ್ರಿಗಿಂತ ಸ್ವಲ್ಪ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ, ಓಕೆ. ಸೊ ನಿಮ್ಮ ವೇಟ್ನು ಹೆಚ್ಚಿಗಾಗ್ತದೆ, ಬಿಕಾಸ್ ಎರಡು ಬೇಬಿದು ವೇಟ್ ಇರ್ತಾವಲ್ಲ. ಸೊ ಹಾಗಾಗಿ ವೇಟ್ ಕೂಡ ಹೆಚ್ಚು ಹೆಚ್ಚಿಗೆ ಆಗ್ತದೆ, ಓಕೆ. ಆಮೇಲೆ ನಿಮ್ಮ ಬೇಬಿ ಬಂಪ್ ಕೂಡ, ಅಂದರೆ ಹೊಟ್ಟೆ ಕೂಡ ಬೇಗ ಕಾಣಿಸೋಕೆ ಸ್ಟಾರ್ಟ್ ಆಗ್ತದೆ. ಲೈಕ್ ಈಗ ಥರ್ಡ್ ಮಂತ್ ಮುಗಿದ ತಕ್ಷಣನೇ ಫೋರ್ತ್ ಮಂತಲ್ಲೇ ಸ್ವಲ್ಪ ವಿಸಿಬಲ್ ಅಪಿಯರ್ ಆಗೋಕೆ ಸ್ಟಾರ್ಟ್ ಆಗಿಬಿಡ್ತದೆ. ಅಂದ್ರೆ ಜಲ್ದಿನೇ ಹೊಟ್ಟೆ ಕಾಣಿಸೋಕೆ ಸ್ಟಾರ್ಟ್ ಆಗಿಬಿಡ್ತದೆ, ಆಮೇಲೆ ತುಂಬ ದೊಡ್ಡ ಹೊಟ್ಟೆ ಬಂದುಬಿಡ್ತದೆ, ಬಿಕಾಸ್ ಎರಡು ಬೇಬಿ ಇರ್ತವೆ ಆಬ್ವಿಯಸ್ಲಿ. ಸೊ ಹೊಟ್ಟೆನೂ ತುಂಬ ದೊಡ್ಡದು ಬಂದಿರ್ತದೆ, ಓಕೆ. ಆಮೇಲೆ ಈಗ ಟ್ವಿನ್ಸ್ ಕ್ಯಾರಿ ಮಾಡೋರಿಗೆ ಡಾಕ್ಟರ್ ಸರ್ಜಿಕಲ್ ಸ್ಟಿಚಸ್ನು ಸಜೆಸ್ಟ್ ಮಾಡ್ಬೋದು, ಬಿಕಾಸ್ ಟ್ವಿನ್ಸ್ ಅಂದರೆ ನಿಮ್ಗೆ ಗೊತ್ತಲ್ಲ ಸ್ವಲ್ಪ ಪ್ರೀ ಮ್ಯಾಚರ್ ಆಗಿ ಹುಟ್ಟೋದ್ ರಿಸ್ಕ್ ಜಾಸ್ತಿ ಇರ್ತದೆ. ಹಾಗಾಗಿ ಡಾಕ್ಟ್ರಿಗೆ ಗೊತ್ತಾಗ್ತದೆ ವೆದರ್ ನಿಮಗೆ ಸ್ಟಿಚಸ್ ಹಾಕಬೇಕು ಅಥವಾ ಬೇರೆ ಏನಾದ್ರು ಆಲ್ಟರ್ನೇಟಿವ್ ಮಾಡಬೇಕು ಏನಂತ. ಸೊ ಇದು ಮೇ ಬಿ ಸ್ಟಿಚಸ್ ಕನ್ಸಿಡರ್ ಮಾಡಬಹುದು, ಓಕೆ, ಮಾಡಬಹುದು. ಬಿಕಾಸ್ ಅವ್ರವ್ರು ಅದು ಅಗೇನ್ ಇಟ್ ಡಿಪೆಂಡ್ಸ್ ಆನ್ ಬಾಡಿ, ಎಲ್ಲರೂ ಟ್ವಿನ್ಸ್ ಕ್ಯಾರಿ ಮಾಡೋರಿಗೆ ಎಲ್ಲರಿಗೆ ಸರ್ವಿಕಲ್ ಸ್ಟಿಚಸ್ ಹಾಕ್ತಾರೆ ಅಂತೇನಿಲ್ಲ, ಬೇರೆ ಆಲ್ಟರ್ನೇಟಿವ್ ಇರ್ತದೆ. ಸೊ ಅದು ನಿಮ್ಮ ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಓಕೆ. ಆಮೇಲೆ ಬ್ಯಾಕ್ ಪೇನ್ ಕೂಡ ತುಂಬ ಜಾಸ್ತಿನೇ ಇರ್ತದೆ, ಬಿಕಾಸ್ ಎರಡು ಬೇಬಿದು ಭಾರ ನಿಮ್ಮ ಬ್ಯಾಕ್ ಮೇಲೆ ಬೀಳ್ತಿರ್ತದೆ, ಹೊಟ್ಟೆ ಹೆಂಗೆ ಬರ್ತಾ ಹೋಗ್ತದೆ ಹಂಗಂಗೆ ಅದು ಪ್ರೆಷರ್ ನಿಮ್ಮ ಬ್ಯಾಕ್ ಮೇಲೆ ಬೀಳ್ತಾ ಹೋಗ್ತದೆ, ಯುಟ್ರಸ್ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ನಿಮ್ಮಲ್ಲಿ ಟ್ವಿನ್ಸ್ ಕ್ಯಾರಿ ಮಾಡೋರಲ್ಲಿ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಇರ್ತದೆ, ಓಕೆ, ಬಿ ಪ್ರಿಪೇರ್ಡ್ ಫಾರ್ ದ್ಯಾಟ್. ಆಮೇಲೆ ನಿದ್ದೆ ಮಾಡುವಾಗ ಕೂಡ ತುಂಬಾ ಅನ್ಕಂಫರ್ಟೇಬಲು, ಅನ್ಇಸಿನೆಸ್ ಇದ್ದೇ ಇರ್ತದೆ, ಓಕೆ, ಸ್ಲೀಪಿಂಗ್. ಇದು ಎಲ್ಲ ಪ್ರೆಗ್ನೆನ್ಸ್, ಸಿಂಗಲ್ ಆದರೂ ಕ್ಯಾರಿ ಮಾಡಲಿ, ಟ್ವಿನ್ಸ್ ಆದರೂ ಕ್ಯಾರಿ ಮಾಡಲಿ, ಎಲ್ಲ ಪ್ರೆಗ್ನೆಂಟ್ ವುಮೆನ್ಗೆ ಮಲಗೋಕೆ ಕಷ್ಟ ಆಗೋದೇ, ಬಟ್ ಇವು ಟ್ವಿನ್ಸ್ ಕ್ಯಾರಿ ಮಾಡೋರಿಗಂತೂ ಸ್ವಲ್ಪ ಜಾಸ್ತಿನೇ, ಅವ್ರಿಗೆ ಕೂಡಕ್ಕೂ ಕಷ್ಟ, ನಿಂದ್ರಕ್ಕೂ ಕಷ್ಟ, ಮಲಗೋಕ್ಕೂ ಕಷ್ಟ, ಓಕೆ. ಸೊ ಮಲ್ಕೊಂಡಾಗ ಸ್ವಲ್ಪ ಪಿಲ್ಲೋಸ್ ಎಲ್ಲ ಯೂಸ್ ಮಾಡಿ, ಕಾಲು ಕೆಳಗೊಂದು, ಆಮೇಲೆ ಹೊಟ್ಟೆ ಕೆಳಗೊಂದು. ಸೊ ಈ ರೀತಿ ಪಿಲ್ಲೋಸ್ ಯೂಸ್ ಮಾಡೋದ್ರಿಂದ ನಿಮಗೂ ಕೂಡ ಸ್ವಲ್ಪ ಕಂಫರ್ಟೇಬಲ್ ಆಗಿ ನಿದ್ದೆ ಆಗ್ತದೆ, ಓಕೆ. ಆಮೇಲೆ ಟ್ವಿನ್ಸ್ ಕ್ಯಾರಿ ಮಾಡೋರಲ್ಲಿ ಬಿ ಪಿ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಇದು ಆಗೋ ಚಾನ್ಸಸ್ ಹೆಚ್ಚಿಗೆ ಇರ್ತದೆ, ದೇ ಆರ್ ಎಟ್ ಹೈಯರ್ ರಿಸ್ಕ್. ಸೊ ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂತಂದರೆ ಕರೆಕ್ಟಾಗಿ ಡಯಟ್ನ ಫಾಲೋ ಮಾಡಬೇಕು, ಮತ್ತು ಟೈಮ್ಲಿ ರೆಸ್ಟ್ ಮಾಡ್ತಾ ಇರಬೇಕು. ಅದರಿಂದ ಇದು ಯಾವುದೂ ಬರದೇ ಇರೋ ಹಾಗೆ ನಿಮ್ಮ ನೀವೇ ಕಾಪಾಡ್ಕೋಬಹುದು, ಓಕೆ. ಆಮೇಲೆ ಡಾಕ್ಟರ್ ಚೆಕಪ್ ಆಗಲಿ, ಸ್ಕ್ಯಾನ್ ಆಗಲಿ, ಇದೆಲ್ಲ ಅಗ್ಲಗ್ಲ ಹೋಗ್ತಾ ಇರಬೇಕಾಗ್ತದೆ, ಬಿಕಾಸ್ ಎರಡು ಬೇಬಿದು ಗ್ರೋತ್ತು, ಡೆವಲಪ್ಮೆಂಟು, ಎರಡೂ ಬೇಬಿದೆಲ್ಲ ನಾರ್ಮಲ್ ಆಗ್ಲತ್ತದೆ ಇಲ್ಲ, ಕರೆಕ್ಟ್ ಆಗ್ಲತ್ತದೆ ಇಲ್ಲ, ಇದೆಲ್ಲ ಚೆಕ್ ಮಾಡಬೇಕಂತಂದ್ರೆ ನೀವು ಸ್ವಲ್ಪ ಫ್ರೀಕ್ವೆಂಟ್ ಜಾಸ್ತಿ ವಿಸಿಟ್ ಇರ್ತದೆ ನಿಮಗೆ ಡಾಕ್ಟರ್, ಓಕೆ. ಡಾಕ್ಟರ್ ಹತ್ರ ಹೋಗೋದು, ಸ್ಕ್ಯಾನಿಂಗ್ ಆಗಲಿ, ಇದೆಲ್ಲ ಸ್ವಲ್ಪ ಜಾಸ್ತಿ ಇರ್ತದೆ, ಓಕೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಪ್ರೀ ಮ್ಯಾಚ್ಯೂರ್ ಡೆಲಿವರಿ ಆಗೋ ಚಾನ್ಸಸ್ ಹೆಚ್ಚಿಗೆ ಇರ್ತದೆ ಟ್ವಿನ್ಸ್ ಬೇಬಿಲಿ. ಅಂದರೆ ಫುಲ್ ಟರ್ಮ್ ಕಂಪ್ಲೀಟ್ ಮಾಡೋದು ಸ್ವಲ್ಪ ಕಷ್ಟನೇ, ಆಗಲ್ಲಂತೇನಿಲ್ಲ, ಇಂಪಾಸಿಬಲ್ ಅಂತ ನಾನು ಏನು ಹೇಳ್ತಾ ಇಲ್ಲ. ಫುಲ್ ಟರ್ಮ್ ಅಂದರೆ 40 ವಾರಗಳು, ಅಂದರೆ ಪೂರ್ತಿ 9 ತಿಂಗಳು
ತುಂಬಿದ್ರೆ ಅದು ಫುಲ್ ಟರ್ಮ್ ಆಗಲ್ಲ ನಿಂತಿಲ್ಲ ಟ್ವಿನ್ಸ್ ಕ್ಯಾರಿ ಮಾಡೋರು ಸಹ ಫುಲ್ ಟರ್ಮ್ ಮುಗಿಸ್ತಾರ ನಾರ್ಮಲ್ ಆಗಿ ಹೆಲ್ದಿ ಆಗಿ ಹುಟ್ಟುತ್ತವ ಬಟ್ ಪರ್ಸೆಂಟೇಜ್ ಕಡಿಮೆ ಅಂದ್ರೆ ಸ್ವಲ್ಪ ಪ್ರೀ ಮ್ಯಾಚರ್ ಆಗ ಚಾನ್ಸಸ್ ಹೆಚ್ಚಿಗೆ ಇರ್ತದ ಓಕೆ ಬಟ್ ಟ್ವಿನ್ಸ್ ಗೆ ಏನಂದ್ರೆ 37 ವಾರ ಕಂಪ್ಲೀಟ್ ಆದ್ರೆ ಅದು ಫುಲ್ ಟರ್ಮ್ ಅಂತಾನೆ ಕನ್ಸಿಡರ್ ಆಗ್ತದ ಓಕೆ ನಾರ್ಮಲ್ ಆಗಿ ಹೆಲ್ದಿ ಆಗಿ ಹುಟ್ಟುತ್ತವ ಮಕ್ಕಳು ಐಸಿಯು ಆತರ ಏನು ನೆಸೆಸರಿ ಬೀಳಲ್ಲ ಓಕೆ ಒಂದು 2.5 ಕೆಜಿ ಮಗು ಎಲ್ಲ ಇದ್ರೆ ಇಟ್ಸ್ ಹೆಲ್ದಿ ವೇಟ್ ಅಂತ ಕನ್ಸಿಡರ್ ಆಗ್ತದ ಓಕೆ ಅಲ್ಲಿ ಸಿ ಸೆಕ್ಷನ್ ಆಗೋ ಚಾನ್ಸಸ್ ಹೆಚ್ಚಿಗೆ ಇರ್ತದ ನಾರ್ಮಲ್ ಡೆಲಿವರಿನೂ ಆಗಬಹುದು ಆಗಲ್ಲ ಅಂತ ಏನಿಲ್ಲ ದಟ್ ಇಸ್ ಆಲ್ಸೋ ಪಾಸಿಬಲ್ ಬಟ್ ಸಿ ಸೆಕ್ಷನ್ ಆಗೋ ಚಾನ್ಸಸ್ ಸ್ವಲ್ಪ ಹೆಚ್ಚಿಗೆ ಇರ್ತದ ಬಿಕಾಸ್ ಎರಡು ಬೇಬಿ ಅಲ್ವಾ ಎರಡು ಬೇಬಿ ಹೆಡ್ ಡೌನ್ ಪೊಸಿಷನ್ ಅಲ್ಲಿ ಬಂದಿರಬೇಕು ಒಂದೊಂದು ಸಲ ಏನಾಗ್ತದ ಒಂದು ಬೇಬಿ ಹೆಡ್ ಡೌನ್ ಪೊಸಿಷನ್ ಆಗಿ ಬಂದಿರ್ತದ ಇನ್ನೊಂದು ಬೇಬಿ ಹೆಡ್ ಡೌನ್ ಪೊಸಿಷನ್ ಇರಂಗಿಲ್ಲ ಒಂದು ಬೇಬಿ ನಾರ್ಮಲ್ ಡೆಲಿವರಿ ಆದ್ರೆ ಇನ್ನೊಂದು ಸಿ ಸೆಕ್ಷನ್ ಮಾಡ್ತಾರಂತ ಹಂಗೂ ಆಗ್ತವಂತ ಸೊ ಹಾಗಾಗಿ ಹೇಳಾತೀನಿ ಸ್ವಲ್ಪ ಸಿ ಸೆಕ್ಷನ್ ಆಗೋ ಚಾನ್ಸಸ್ ಹೆಚ್ಚಿಗೆ ಇರ್ತದ ಸೊ ನಾರ್ಮಲ್ ಡೆಲಿವರಿನೇ ಆಗಲಿ ಸಿ ಸೆಕ್ಷನ್ ಆಗಲಿ ಹೆಂಗೆ ಆಗಲಿ ಆದಷ್ಟು ಎಲ್ಲದಕ್ಕೂ ಮೆಂಟಲಿ ಪ್ರಿಪೇರ್ಡ್ ಆಗಿರ್ರಿ ಆಮೇಲೆ ಚೆನ್ನಾಗಿ ಆಹಾರ ಸೇವನೆ ಮಾಡಿ ಚಲೋತ್ನಾಗ ರೆಸ್ಟ್ ತಗೋರಿ ಸೊ ಒಂದು ಹೆಲ್ದಿ ಬೇಬಿಗೆ ಜನ್ಮ ನೀಡಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಿಮಗೆ ಏನಾದರೂ ಈ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಓಕೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ ಅಲ್ಲಿವರೆಗೂ ಬಾಯ್.